ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್ ಟು ಲಾಂಚನಾಸ್ ಲೈಫ್ ಸ್ಟೈಲ್. ಏನಿದು ಕಪ್ಪಗಿರೋ ಅಂತ ಲಾಡ್ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಹೌದು, ಇದು ಎಷ್ಟು ಕಪ್ಪಿದೆಯೋ ಅಷ್ಟೇ ಹೆಲ್ತಿಗೆ ಒಳ್ಳೆಯದು. ಕಪ್ಪು ಕಸ್ತೂರಿಂದ ಹೇಳ್ತಾರಲ್ವ, ಅದೇ ರೀತಿ ಇದನ್ನು ಹೇಗೆ ಮಾಡೋದು, ಇದರಿಂದ ಏನು ಉಪಯೋಗ ಅಂತ ಬನ್ನಿ ನೋಡೋಣ. ಇಲ್ಲಿ ಕಪ್ಪು ಹೇಳಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಕಲ್ಲುಗಳೆಲ್ಲ ಜಾಸ್ತಿ ಇರುತ್ತೆ ಸ್ನೇಹಿತರೆ, ಅವರು ಕ್ಲೀನ್ಡ್ ಅಂತ ಕೊಡ್ತಾರೆ, ಬಟ್ ಆದರೂ ಕೂಡ ಅದರಲ್ಲಿ ಕಲ್ಲಿರುತ್ತೆ. ನೋಡಿಬಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ಸುಮಾರು ಇಲ್ಲಿ 1/2 kg ತೊಗೊಂಡಿದ್ದೀನಿ, ಒಂದು 50 ಗ್ರಾಮ್ನಷ್ಟು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ ಕೊಬ್ಬರಿ. ಇದು ಆಪ್ಷನಲ್ಲಿ, ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೀವು ಗೋಡಂಬಿನೂ ಕೂಡ ಪುಡಿ ಮಾಡಿ ಹಾಕ್ಕೊಳ್ಬೋದು. ಇಲ್ಲಿ ಒಂದು 50 ಗ್ರಾಮ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಅಷ್ಟು ಬೇಕಾಗಲ್ಲ ಸ್ನೇಹಿತರೆ. ತುಪ್ಪ ಬೇಕು, ನೀವು ಎಷ್ಟು ತುಪ್ಪ ಯೂಸ್ ಮಾಡ್ತೀರಾ ಅಷ್ಟು ರುಚಿ ರುಚಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಬೆಲ್ಲ ಹಾಕೋಣ. ಅದಕ್ಕೆ ಚಿಕ್ಕದು ಟೀ ಗ್ಲಾಸ್ ಬರುತ್ತಲ್ವಾ, ಆ ಟೀ ಗ್ಲಾಸಲ್ಲಿ ಒಂದು 1/2 ನೀರು ಹಾಕೋಣ. ಇದು ಪಾಕ ಎಲ್ಲ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ, ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಬೆಲ್ಲ ಬಿಸಿಗಿಟ್ಟಿದ್ದೀನಿ. ಇಲ್ಲಿ ಒಂದು ಬಾಣಲಿ ತೊಗೊಂಡು ಅಥವಾ ಪ್ಯಾನಲ್ಲಿ ಎಳ್ಳನ್ನು ಹಾಕ್ಕೊಂಡು ಫುಲ್ಲು ಲೋ ಫ್ಲೇಮ್ನಲ್ಲೇ ಇರಬೇಕು ಸ್ನೇಹಿತರೆ. ಸುಮಾರು ಒಂದು 5-8 ನಿಮಿಷ ಆದರೂ ಬೇಕು. ಅದು ಚಟಪಟ ಚಟಪಟ ಅಂತ ಸೌಂಡ್ ಮಾಡುತ್ತೆ, ಮತ್ತು ಫ್ರ್ಯಾಗ್ರೆನ್ಸ್ ಬರ್ತಾ ಇರುತ್ತೆ ಆ ಎಳ್ಳು ಉರಿತಾ ಇರೋದು. ಅದೇ ರೀತಿ ಲೋ ಫ್ಲೇಮ್ನಲ್ಲಿನೇ ಅದನ್ನು ಫ್ರೈ ಮಾಡ್ಕೊಬೇಕು. ನೋಡಿ, ಬೆಲ್ಲ ಕರಗಿದ್ರೆ ಸಾಕು ಸ್ನೇಹಿತರೆ, ಅದೇನು ಒಂದೆಳೆ ಪಾಕ ಆ ಥರ ಎಲ್ಲ ಏನೂ ಇಲ್ಲ. ನೋಡಿ, ಎಳ್ಳು ನಮಗೆ ಗೊತ್ತಾಗತ್ತೆ, ಅದು ಚಟಪಟ ಸೌಂಡ್ ಮಾಡಿದಾಗ ನಮಗೆ ಅಷ್ಟು ಸಾಕು ಅಷ್ಟು. ಆದರೆ ನೋಡಿ, ಕೈನಲ್ಲಿ ಬಿಸಿ ನೋಡಿದ್ರೂ ಕೂಡ ನಮಗೆ ಬಿಸಿ ಆಗ್ತಾ ಇಲ್ಲ, ಸೊ ಇದಿನ್ನೂ ಆಗಿಲ್ಲ ಅಂತ. ಅದು ಚಟಪಟ ಸೌಂಡ್ ಯಾವಾಗ ಮಾಡುತ್ತೆ ಆವಾಗ ಅದನ್ನು ಆಫ್ ಮಾಡಿದ್ರೆ ಆಯಿತು. ನೋಡಿ, ಬೆಲ್ಲ ಕರಗಿದೆ, ಈ ಟೈಮ್ನಲ್ಲಿ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಇದು ಕೂಡ ಚಟಪಟ ಸೌಂಡ್ ಬರ್ತಾ ಇದೆ, ಇದನ್ನು ಕೂಡ ಆಫ್ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಇದನ್ನು ಆರೋದಕ್ಕೆ ಬಿಡೋಣ, ಹಾರ್ಕೊಳ್ಳಿ ಚೆನ್ನಾಗಿ. ಆರಿದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದನ್ನು ತರಿ ತರಿಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿಯಾಗಿ ರುಬ್ಕೊಳ್ಳೋಣ. ನೀರು ಗೀರು ಏನು ಹಾಕೋದು ಬೇಡ ಸ್ನೇಹಿತರೆ. ನೋಡಿ, ಈ ಥರ ಅದೇ ಆಗುತ್ತೆ, ಒಂಥರ ಎಣ್ಣೆ ಬಿಟ್ಟಂಗೆ ಆಗುತ್ತೆ ಎಳ್ಳಲ್ಲಿ. ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಳ್ಳೋಣ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದು ನೋಡೋದಕ್ಕೆ ಕಪ್ಪಿರ್ಬೋದು ಸ್ನೇಹಿತರೆ, ಬಟ್ ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ರೀಸೆಂಟಾಗಿ ಅಥವಾ ಮೆಚೂರ್ಡ್ ಆಗಿರೋಂಥ ಹೆಣ್ಮಕ್ಳಿಗಾಗ್ಬೋದು, ಮನೆ ಮಂದಿ ಎಲ್ಲರೂ ಕೂಡ ತಿನ್ಬೋದು ಇದನ್ನು, ಏನೂ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇದೆ, ಬೆಲ್ಲದಲ್ಲೂ ಕೂಡ ಇದೆ. ನಿಮಗೆ ಗೊತ್ತಿರೋ ಹಾಗೆ ತುಪ್ಪ ಅಂತೂ ನಮ್ಮ ಮಸಲ್ಸ್ಗೆ, ಗಾಡಿಗೆ ಹೇಗೆ ಹಾಯಿಲ್ ಬೇಕೋ ಅದೇ ರೀತಿ ನಮ್ಮ ಮಸಲ್ಸಿಗೆ ಕೂಡ ತುಪ್ಪದ ಅವಶ್ಯಕತೆ ತುಂಬಾ ಇದೆ. ಡೈಲಿ ತುಪ್ಪ ತಿನ್ಬೋದು, ಇದು ಬ್ಯಾಡ್ ಫ್ಯಾಟ್ ಏನೂ ಇಲ್ಲ, ಗುಡ್ ಫ್ಯಾಟೇ ಇರೋದ್ರಿಂದ ಡೈಲಿ ಲಿಮಿಟೆಡಾಗಿ 1-2 spoons ಅಷ್ಟು ಯೂಸ್ ಮಾಡ್ಬೋದು. ವೀಕ್ಲಿ ಒನ್ಸ್ ಈ ಥರ ಚಿಕ್ಕ ಚಿಕ್ಕ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಮಾಡಿಕೊಂಡು ಇವನ್ ಗಂಡು ಮಕ್ಕಳಿಗೂ ಕೂಡ ನೀವು ಕೊಡ್ಬೋದು ಸ್ನೇಹಿತರೆ, ತುಂಬ ಒಳ್ಳೆಯದು. ಈಗಂತೂ ಪ್ರತಿಯೊಬ್ಬರಿಗೂ ಕೂಡ ಕ್ಯಾಲ್ಶಿಯಂ ಪ್ರಾಬ್ಲಮ್ ಇದ್ದೇ ಇದೆ, ಸೊ ಇದನ್ನು ತಿನ್ನೋದ್ರಿಂದ ಅದನ್ನು ಸ್ವಲ್ಪ ಮಟ್ಟಿಗಾದ್ರೂ ನಾವು ಕಂಟ್ರೋಲ್ ಮಾಡ್ಬೋದು. ಇದಕ್ಕೆ ಕೊಬ್ಬರಿ ಪುಡಿ, ತುಪ್ಪ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ನೀವು ಎಷ್ಟು ತುಪ್ಪ ಆ್ಯಡ್ ಮಾಡ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಬೆಲ್ಲನ ನಾವು ಕರಗಿಸಿರೋದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಮಗೆ ಉಂಡೆ ಕಟ್ಟೋ ಅದಕ್ಕೆ ಬರಬೇಕು, ಅಲ್ಲಿ ತನಕ ಕಲಿಸ್ಕೊಳ್ಳೋಣ. ನೀವು ತುಪ್ಪ ಎಷ್ಟು ಹಾಕ್ತೀರಾ ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ, ಹೇಳೋದಕ್ಕಾಗಲ್ಲ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನೀಟಾಗಿ ಕೈನಲ್ಲೇ ಮಿಕ್ಸ್ ಮಾಡೋಣ. ಸ್ಪ್ಯಾಚುಲಾದಲ್ಲಿ ಅದರಲ್ಲೆಲ್ಲ ನೀಟಾಗಿ ಸಫಿಷಿಯೆಂಟ್ ಅನ್ಸಲ್ಲ, ಮತ್ತು ನಮಗೂ ಸ್ಯಾಟಿಸ್ಫೈ ಆಗಲ್ಲ, ಸೊ ಅದರಿಂದ ಕೈನಲ್ಲೇ ಕಲಿಸೋಣ. ನೋಡಿ, ನಿಮಗೆ ಚಿಕ್ಕ ಸೈಜಲ್ಲಿ ಬೇಕಾ ದೊಡ್ಡ ಸೈಜಲ್ಲಿ ಬೇಕಾ, ನಿಮ್ಮ ಸೈಜ್ ವೈಸಲ್ಲಿ ನೀವು ಉಂಡೆನ ಕಟ್ಕೊಬೋದು. ನೋಡಿ, ಈಗ ಉಂಡೆ ಕಟ್ಟೋ ಅದಕ್ಕಿದೆ, ಇನ್ನೂ ಬೆಲ್ಲದ ಪಾಕ ನಾವೇನು ಮಾಡ್ಕೊಂಡಿದ್ವಿ ಬೆಲ್ಲದ ನೀರು ಅದು ಇನ್ನೂ ಕೂಡ ಮಿಕ್ಕಿದೆ, ಒಂದು 1/2 ಅಷ್ಟೇ ಹಿಡ್ದಿರೋದು. ನೋಡಿ, ರುಚಿ ರುಚಿಯಾಗಿರೋ ಅಂಥ ಕಪ್ಪು ಕಸ್ತೂರಿ ಆಗಿರೋ ಅಂಥ ಕರಿ ಎಳ್ಳು ಉಂಡೆ ರೆಡಿಯಾಗಿದೆ ಸ್ನೇಹಿತರೆ. ಮನೇಲಿ ಹೆಣ್ಮಕ್ಳಿದ್ರೆ ಅವರಿಗಂತೂ ಕೊಡಿ, ಅವ್ರ ಗರ್ಭಕೋಶ ಕ್ಲೀನ್ ಆಗುತ್ತೆ. ಬೆಲ್ಲ ಇರೋದ್ರಿಂದ ಜೋನಿ ಬೆಲ್ಲ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು ಸ್ನೇಹಿತರೆ. ಟ್ರೈ ಮಾಡ್ತೀರಾ ಅಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.